वेलकम टू स्पर्धा चैंपियन फ्रेंड्स नानु जनवरी तिंगळ इंपोर्टेंट करेंट अफेयर्स बगे डिस्कशन स्टार्ट मुंचे नम चानल सब्सक्राइब मडिल्ल सब्सक्राइब मडि हागे केळगे कानिस्तिरुव बेल आइकॉन मेले क्लिक मडि इदरिंद नम्म एल्ला वीडियोगळ नोटिफिकेशन निमगे सिगुत्ते। फर्स्ट क्वेश्चन इन पर्स्यूट आफ् जस्टिस आन आटोबयोग्राफी एंब पुस्तकवन्नु यारु बरेदिद्दारे। फ्रेंड्स इदक्के करेक्ट आंसर ऑप्शन सी राजेंद्र साचर। राजेंद्र साचर अवरु इन पर्स्यूट आफ् जस्टिस आन आटोबयोग्राफी एंब पुस्तकवन्नु बरेदिद्दारे। ग्लोबल अलायंस फॉर वैक्सीन एंड इम्युनेशन मंडलिय सदस्यरागि डॉक्टर हर्षवर्धन अवरन्नु आय्के माडलागिदे। इदर प्रधान कचेरी एल्लिदे? फ्रेंड्स इदक्के करेक्ट आंसर ऑप्शन ए जिनेवा स्विट्जरलैंड। बळकेदाररिगे डिजिटल रूपदल्लि FAS टैग अन्नु वितरिसलु याव बैंक इत्तीचेगे गूगल पे जोते सहयोग होंदिदे? फ्रेंड्स इदक्के करेक्ट आंसर ऑप्शन डी ICICI बैंक। ICICI बैंक गूगल पे जोते FAS टैग अन्नु वितरिसलु सहयोगवन्नु होंदिदे। देशीयवागि अभिवृद्धिपडिसिरुव आकाश क्षिपणि व्यवस्थेयन्नु रफ्तु माडुव प्रस्तावक्के केंद्र सचिव संपुट ओप्पिगे नीडिदे। ई क्षिपणि याव वर्गक्के बरुत्तदे? करेक्ट आंसर ऑप्शन सी सर्फेस टू एयर मिसाइल। भारत अति हेच्चु हवामान केंद्र अन्नु भारतीय हवामान इलाके याव स्थळदल्लि स्थापिसिदे? फ्रेंड्स इदक्के करेक्ट आंसर ऑप्शन डी लेह। आयुष्मान भारत पीएम जय सेहत अन्नु याव राज्यद एल्ला निवासिगळिगे व्याप्ति नीडलु प्रारंभिसलागिदे? फ्रेंड्स इदक्के करेक्ट आंसर ऑप्शन सी जम्मू मत्तु काश्मीर। ईज आफ् डूयिंग बिजनेस सुधारणेयन्नु यशस्वियागि कैगोंड देशद आरने राज्य यावुदु? फ्रेंड्स इदक्के करेक्ट आंसर ऑप्शन बी राजस्थान। वेर दि मास्क एंब हेसरिनल्लि याव राज्य सरकार ई अभियानवन्नु आयोजिसिदे? फ्रेंड्स इदक्के करेक्ट आंसर ऑप्शन ए तेलंगाण। तेलंगाण सरकार वेर दि मास्क एंब हेसरिनल्लि अभियानवन्नु आयोजिसिदे। ओंबत्तु रत्नगळु एल्ल बडवरिगू वसति एंब हेसरिन योजनेयन्नु याव राज्य सरकार जारिगे तंदिदे? फ्रेंड्स इदक्के करेक्ट आंसर ऑप्शन सी आंध्र प्रदेश। 2020ರಲ್ಲಿ ತಾನ್ಸೇನ್ ಸಮನ್ ಪ್ರಶಸ್ತಿ ಯಾರಿಗೆ ನೀಡಲಾಗಿದೆ? ಫ್ರೆಂಡ್ಸ್ ಇದಕ್ಕೆ ಕರೆಕ್ಟ್ ಆನ್ಸರ್ ಆಪ್ಷನ್ ಡಿ ಪಿಟಿ ಸತೀಶ್ ವ್ಯಾಸ್। ಪಿಟಿ ಸತೀಶ್ ವ್ಯಾಸ್ ಅವರಿಗೆ 2020ರ ತಾನ್ಸೇನ್ ಸಮನ್ ಪ್ರಶಸ್ತಿಯನ್ನು ನೀಡಲಾಗಿದೆ। 2019-20ನೇ ಸಾಲಿನ ಆದಾಯ ತೆರಿಗೆ ರಿಟರ್ನ್ ಸಲ್ಲಿಕೆಗೆ ನಿಗದಿ ಮಾಡಿದ ಗಡುವು ಎಷ್ಟು? फ्रेंड्स इदक्के करेक्ट आंसर ऑप्शन ए जनवरी 10, 2021। इत्तीचेगे भारतीय नौकापडे मत्तु डीआरडीओ नडेसिद परीक्षार्थ प्रयोगदल्लि भारतद मोदल स्वदेशी निर्मित मत्तु अभिवृद्धिगोंड एयर ड्राफ्ट कंटेनर अन्नु हेसरिसि? करेक्ट आंसर ऑप्शन ए सहायक। ಯಾವ ನಗರದಲ್ಲಿ ಮಲ್ಟಿ ಮೋಡಲ್ ಲಾಜಿಸ್ಟಿಕ್ ಹಬ್ ಮತ್ತು ಮಲ್ಟಿ ಮೋಡಲ್ ಟ್ರಾನ್ಸ್‌ಪೋರ್ಟ್ ಹಬ್ ಸ್ಥಾಪಿಸುವ ಪ್ರಸ್ತಾವನೆಗೆ ಕೇಂದ್ರ ಸಚಿವ ಸಂಪುಟ ಅನುಮೋದನೆ ನೀಡಿದೆ? ಕರೆಕ್ಟ್ ಆನ್ಸರ್ ಆಪ್ಷನ್ ಸಿ ಗ್ರೇಟರ್ ನೋಯ್ಡಾ। ಭಾರತದ ಮೊದಲ ಪರಾಗಸ್ಪರ್ಶ ಪಾರ್ಕ್ ಅನ್ನು ಯಾವ ರಾಜ್ಯದಲ್ಲಿ ಅಭಿವೃದ್ಧಿಪಡಿಸಲಾಗಿದೆ?
ಕರೆಕ್ಟ್ ಆನ್ಸರ್ ಆಪ್ಷನ್ ಸಿ ಉತ್ತರಾಖಂಡ್. ಉತ್ತರಾಖಂಡದಲ್ಲಿ ಭಾರತದ ಮೊದಲ ಪರಾಗಸ್ಪರ್ಶ ಪಾರ್ಕ್ ಅನ್ನು ಅಭಿವೃದ್ಧಿಪಡಿಸಲಾಗಿದೆ. ಪಿಎಂ ಮೋದಿ ಅವರು ಇತ್ತೀಚೆಗೆ ಲೈಟ್ ಹೌಸ್ ಯೋಜನೆಗಳಿಗೆ ಅಡಿಗಲ್ಲು ಹಾಕಿದ್ದು ಎಷ್ಟು ರಾಜ್ಯಗಳಲ್ಲಿ? ಫ್ರೆಂಡ್ಸ್, ಇದಕ್ಕೆ ಕರೆಕ್ಟ್ ಆನ್ಸರ್ ಆಪ್ಷನ್ ಬಿ, 6 ರಾಜ್ಯಗಳಲ್ಲಿ ಪಿಎಂ ಮೋದಿ ಅವರು ಲೈಟ್ ಹೌಸ್ ಯೋಜನೆಗಳಿಗೆ ಅಡಿಗಲ್ಲು ಹಾಕಿದರು. ಡಿಆರ್ಡಿಒ ತನ್ನ 8ನೇ ಸಂಸ್ಥಾಪನಾ ದಿನವನ್ನು ಜನವರಿ 1, 2021 ಆಚರಿಸಿತು. ಕರೆಕ್ಟ್ ಆನ್ಸರ್ ಆಪ್ಷನ್ ಎ, 63ನೇ ಸಂಸ್ಥಾಪನಾ ದಿನವನ್ನು ಡಿಆರ್ಡಿಒ ಆಚರಿಸಿತು. ಸ್ಟೀಲ್ ಅಥಾರಿಟಿ ಆಫ್ ಇಂಡಿಯಾ ಲಿಮಿಟೆಡ್ನ ನೂತನ ಅಧ್ಯಕ್ಷರಾಗಿ ಯಾರನ್ನು ನೇಮಕ ಮಾಡಲಾಗಿದೆ? ಕರೆಕ್ಟ್ ಆನ್ಸರ್ ಆಪ್ಷನ್ ಬಿ, ಸೋಮಾ ಮಂಡಲ್. ಯಾವ ಉತ್ಪನ್ನವನ್ನು ಉತ್ತೇಜಿಸಲು ಅಪಿಡಾ ಅಗತ್ಯ ಮೂಲ ಸೌಕರ್ಯಗಳನ್ನು ಸೃಷ್ಟಿಸುವಲ್ಲಿ ಖಾಸಗಿ ಸಂಸ್ಥೆಗಳಿಗೆ ಬೆಂಬಲ ನೀಡುತ್ತಿದೆ? ಕರೆಕ್ಟ್ ಆನ್ಸರ್ ಆಪ್ಷನ್ ಡಿ, ಮೋರಿಂಗಾ ಪ್ರಾಡಕ್ಟ್. ಬ್ರಹ್ಮಪುತ್ರ ಆಮಂತ್ರಣ್ ಅಭಿಯಾನವು ಯಾವ 2 ರಾಜ್ಯಗಳಲ್ಲಿ ನಡೆಯಲಿದೆ? ಫ್ರೆಂಡ್ಸ್, ಇದಕ್ಕೆ ಕರೆಕ್ಟ್ ಆನ್ಸರ್ ಆಪ್ಷನ್ ಬಿ, ಅರುಣಾಚಲ ಪ್ರದೇಶ ಮತ್ತು ಅಸ್ಸಾಂನಲ್ಲಿ ಬ್ರಹ್ಮಪುತ್ರ ಆಮಂತ್ರಣ್ ಅಭಿಯಾನವು ನಡೆಯಲಿದೆ. ಯಾವ ರಾಜ್ಯವು ತನ್ನ ಸೌರ ವಿದ್ಯುತ್ ನೀತಿ 2021 ಅನಾವರಣಗೊಳಿಸಿದೆ? ಫ್ರೆಂಡ್ಸ್, ಇದಕ್ಕೆ ಕರೆಕ್ಟ್ ಆನ್ಸರ್ ಆಪ್ಷನ್ ಎ, ಗುಜರಾತ್. ಹಿಮಾಚಲ ಪ್ರದೇಶದಲ್ಲಿ ತೋಟಗಾರಿಕೆಯನ್ನು ವಿಸ್ತರಿಸಲು ಭಾರತದೊಂದಿಗೆ $10 ಮಿಲಿಯನ್ ಸಾಲ ಒಪ್ಪಂದಕ್ಕೆ ಯಾವ ಸಂಸ್ಥೆ ಸಹಿ ಹಾಕಿದೆ? ಕರೆಕ್ಟ್ ಆನ್ಸರ್ ಆಪ್ಷನ್ ಬಿ, ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್. ರೈಲ್ವೆ ಮಂಡಳಿಯ ನೂತನ ಅಧ್ಯಕ್ಷ ಮತ್ತು ಸಿಇಒ ಆಗಿ ಯಾರನ್ನು ನೇಮಕ ಮಾಡಲಾಗಿದೆ? ಫ್ರೆಂಡ್ಸ್, ಇದಕ್ಕೆ ಕರೆಕ್ಟ್ ಆನ್ಸರ್ ಆಪ್ಷನ್ ಡಿ, ಸುನೀತ್ ಶರ್ಮಾ. ಸುನೀತ್ ಶರ್ಮಾ ಅವರನ್ನು ರೈಲ್ವೆ ಮಂಡಳಿಯ ನೂತನ ಅಧ್ಯಕ್ಷ ಮತ್ತು ಸಿಇಒ ಆಗಿ ನೇಮಕ ಮಾಡಲಾಗಿದೆ. ಅಸ್ಸಾಂ ರಾಜ್ಯದಲ್ಲಿ ವಿದ್ಯುತ್ ಉತ್ಪಾದನಾ ಸಾಮರ್ಥ್ಯವನ್ನು ಹೆಚ್ಚಿಸಲು ಭಾರತ ಸರ್ಕಾರದ ಜೊತೆ $231 ಮಿಲಿಯನ್ $ ಮೌಲ್ಯದ ಸಾಲ ಒಪ್ಪಂದಕ್ಕೆ ಸಹಿ ಹಾಕಿದ ಸಂಸ್ಥೆಯನ್ನು ಹೆಸರಿಸಿ. ಕರೆಕ್ಟ್ ಆನ್ಸರ್ ಆಪ್ಷನ್ ಎ, ಎಡಿಬಿ. ಯಾವ ರಾಜ್ಯದಲ್ಲಿ ತೌಬಲ್ ವಿವಿಧೋದ್ದೇಶ ಯೋಜನೆ ಸ್ಥಾಪನೆಯಾಯಿತು? ಫ್ರೆಂಡ್ಸ್, ಇದಕ್ಕೆ ಕರೆಕ್ಟ್ ಆನ್ಸರ್ ಆಪ್ಷನ್ ಎ, ಮಣಿಪುರ್. ಯಾವ ರಾಜ್ಯದಲ್ಲಿ ಪ್ರಥಮ ಅಕ್ಕಿ ಎಟಿಎಂ ಸ್ಥಾಪಿಸಬೇಕು? ಫ್ರೆಂಡ್ಸ್, ಇದಕ್ಕೆ ಕರೆಕ್ಟ್ ಆನ್ಸರ್ ಆಪ್ಷನ್ ಡಿ, ಕರ್ನಾಟಕ. ಕರ್ನಾಟಕದಲ್ಲಿ ಪ್ರಥಮ ಅಕ್ಕಿ ಎಟಿಎಂ ಅನ್ನು ಸ್ಥಾಪಿಸಬೇಕು. IUCN ಬೆಂಬಲಿತ ಏಷ್ಯಾ ರಕ್ಷಿತ ಪ್ರದೇಶಗಳ ಪಾಲುದಾರಿಕೆಯ ಸಹ ಅಧ್ಯಕ್ಷನಾಗಿ ಯಾವ ದೇಶವನ್ನು ಆಯ್ಕೆ ಮಾಡಲಾಗಿದೆ? ಫ್ರೆಂಡ್ಸ್, ಇದಕ್ಕೆ ಕರೆಕ್ಟ್ ಆನ್ಸರ್ ಆಪ್ಷನ್ ಎ, ಇಂಡಿಯಾ. ಫ್ಯೂಷನ್ನಲ್ಲಿ ಹೊಸ ವಿಶ್ವ ದಾಖಲೆ ನಿರ್ಮಿಸಿದವರು ಯಾರು? ಕರೆಕ್ಟ್ ಆನ್ಸರ್ ಆಪ್ಷನ್ ಬಿ, ಕೆಸ್ಟಾರ್. ಕೆಸ್ಟಾರ್ ಫ್ಯೂಷನ್ನಲ್ಲಿ ಹೊಸ ವಿಶ್ವ ದಾಖಲೆ ನಿರ್ಮಿಸಿದವರು. ಯಾವ ರಾಜ್ಯದ ಆಪ್ತ ಪೂರ್ಣತಾ ಪೋರ್ಟಲ್ನಲ್ಲಿ ಆವಿಷ್ಕಾರಕ್ಕಾಗಿ ಸಿಲ್ವರ್ ಐಕನ್ ಪ್ರಶಸ್ತಿಯನ್ನು ಪಡೆದರು? ಕರೆಕ್ಟ್ ಆನ್ಸರ್ ಆಪ್ಷನ್ ಬಿ, ಬಿಹಾರ್. ಭಾರತ ಯಾವ ದೇಶದೊಂದಿಗೆ ಪರಮಾಣು ಸ್ಥಾವರಗಳ ಪಟ್ಟಿಯನ್ನು ವಿನಿಮಯ ಮಾಡಿಕೊಂಡಿತು? ಫ್ರೆಂಡ್ಸ್, ಇದಕ್ಕೆ ಕರೆಕ್ಟ್ ಆನ್ಸರ್ ಆಪ್ಷನ್ ಬಿ, ಪಾಕಿಸ್ತಾನ್. ಭಾರತ ಪಾಕಿಸ್ತಾನದೊಂದಿಗೆ ಪರಮಾಣು ಸ್ಥಾವರಗಳ ಪಟ್ಟಿಯನ್ನು ವಿನಿಮಯ ಮಾಡಿಕೊಂಡಿತು. ಫೈವ್ ಐಸ್ ಗುಪ್ತಚರ ಜಾಲದ 6ನೇ ಸದಸ್ಯನಾಗಿ ಯಾವ ದೇಶವು ಸೇರ್ಪಡೆಗೊಳ್ಳಲಿದೆ? ಫ್ರೆಂಡ್ಸ್, ಇದಕ್ಕೆ ಕರೆಕ್ಟ್ ಆನ್ಸರ್ ಆಪ್ಷನ್ ಎ, ಜಪಾನ್. ಮಿಷನ್ ಸಾಗರ್ 3ರ ಭಾಗವಾಗಿ ಭಾರತೀಯ ನೌಕಾ ಹಡಗು ಐಎಸ್ ಕಿಲ್ಟನ್ ಪರಿಹಾರ ಸಾಮಗ್ರಿಗಳನ್ನು ಯಾವ ದೇಶಕ್ಕೆ ತಲುಪಿಸಲಾಗಿದೆ?
करेक्ट आंसर ऑप्शन ए कैम्बोडिया। ಶಬರಿಮಲೆ ವಿಜ್ಞಾನ ಕೋಶ ಎಂಬ ಹೆಸರಿನ ಪುಸ್ತಕದ ಲೇಖಕರು ಯಾರು? ಫ್ರೆಂಡ್ಸ್, ಇದಕ್ಕೆ ಕರೆಕ್ಟ್ ಆನ್ಸರ್ ಆಪ್ಷನ್ ಡಿ ಕೆ ಎಸ್ ವಿಜಯನಾಥ್. ಯಾವ ರಾಜ್ಯ ಸರ್ಕಾರ ಡಿಜಿನೆಸ್ಟ್ ಮೊಬೈಲ್ ಅಪ್ಲಿಕೇಶನ್ ಅನ್ನು ಪ್ರಾರಂಭಿಸಿತು? ಫ್ರೆಂಡ್ಸ್, ಇದಕ್ಕೆ ಕರೆಕ್ಟ್ ಆನ್ಸರ್ ಆಪ್ಷನ್ ಸಿ ಪಂಜಾಬ್. ಡಿಜಿನೆಸ್ಟ್ ಮೊಬೈಲ್ ಅಪ್ಲಿಕೇಶನ್ ಅನ್ನು ಪಂಜಾಬ್ ಸ್ಥಾಪಿಸಿತು, ಪ್ರಾರಂಭಿಸಿತು. ಹವಾಮಾನ ಮತ್ತು ಮಂಜು ಮುಸುಕಿದ ವಾತಾವರಣದ ನಡುವೆಯೂ ವಿಮಾನಗಳಿಂದ ಬಳಸಬಹುದಾದ ಸಿಎಟಿ ಐಐಬಿ ಅನುಸರಣೆಯ ರನ್ವೇ ಇತ್ತೀಚೆಗೆ ಯಾವ ವಿಮಾನ ನಿಲ್ದಾಣವು ಮಾರ್ಪಟ್ಟಿದೆ? ಕರೆಕ್ಟ್ ಆನ್ಸರ್ ಆಪ್ಷನ್ ಎ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್. ಪ್ರಧಾನಮಂತ್ರಿ ವಿಮಾ ಯೋಜನೆಯ ಬದಲಿಗೆ ಕಿಸಾನ್ ಫಸಲ್ ರಾಹತ್ ಯೋಜನೆ ಎಂಬ ತನ್ನದೇ ಆದ ಬೆಳೆ ಪರಿಹಾರ ಯೋಜನೆಯನ್ನು ಯಾವ ರಾಜ್ಯ ಸರ್ಕಾರ ಜಾರಿಗೆ ತಂದಿದೆ? ಫ್ರೆಂಡ್ಸ್, ಇದಕ್ಕೆ ಕರೆಕ್ಟ್ ಆನ್ಸರ್ ಆಪ್ಷನ್ ಡಿ ಜಾರ್ಖಂಡ್. 2022 ವೇಳೆಗೆ ರಾಜ್ಯ ಅಥವಾ ಯುಟಿಯಲ್ಲಿ 1000 ಶಾಲೆಗಳನ್ನು ಸೋಲಾರ್ ಮಾಡಲು ಓಕ್ ರಿಡ್ಜ್ ಎನರ್ಜಿ ಯಾವ ರಾಜ್ಯ ಅಥವಾ ಯುಟಿ ಸರ್ಕಾರದೊಂದಿಗೆ ಒಪ್ಪಂದಗಳನ್ನು ಮಾಡಿಕೊಂಡಿದೆ? ಕರೆಕ್ಟ್ ಆನ್ಸರ್ ಆಪ್ಷನ್ ಸಿ ಡೆಲ್ಲಿ. ವಿಶ್ವ ಆರೋಗ್ಯ ಸಂಸ್ಥೆಯು ತುರ್ತು ಬಳಕೆಗೆ ಯಾವ ಕೊರೋನಾ ವೈರಸ್ ಲಸಿಕೆಯನ್ನು ತೆರವುಗೊಳಿಸಿದೆ? ಫ್ರೆಂಡ್ಸ್, ಇದಕ್ಕೆ ಕರೆಕ್ಟ್ ಆನ್ಸರ್ ಆಪ್ಷನ್ ಡಿ ಫೈಸರ್ ಬಯೋ ಎಂಟೆಕ್. ಪಿಎಂ ಮೋದಿ ಇತ್ತೀಚೆಗೆ ನ್ಯಾಷನಲ್ ಮೆಟ್ರಾಲಜಿ ಕಾನ್ಕ್ಲೇವ್ 2021 ಅನ್ನು ಉದ್ಘಾಟಿಸಿದರು. ಸಿಎಸ್ಐಆರ್ ನ್ಯಾಷನಲ್ ಫಿಸಿಕಲ್ ಲ್ಯಾಬೊರೇಟರಿ ಸಮಾವೇಶವನ್ನು ಅದರ 8ನೇ ಅಡಿಪಾಯ ವರ್ಷದ ಸಂದರ್ಭದಲ್ಲಿ ಆಯೋಜಿಸಿದೆ? ಫ್ರೆಂಡ್ಸ್, ಇದಕ್ಕೆ ಕರೆಕ್ಟ್ ಆನ್ಸರ್ ಆಪ್ಷನ್ ಎ 75ನೇ ಅಡಿಪಾಯ ವರ್ಷದ ಸಂದರ್ಭದಲ್ಲಿ ಆಯೋಜಿಸಿದೆ. ಲಡಾಖ್ನ ಪಂಗೋಂಗ್ ಸೋ ಸರೋವರದಲ್ಲಿ ಕಣ್ಗಾವಲು ಮತ್ತು ಗಸ್ತು ತಿರುಗಲು 12 ಫಾಸ್ಟ್ ಗಸ್ತು ದೋಣಿಗಳನ್ನು ಯಾವ ಕಂಪನಿಯೊಂದಿಗೆ ಭಾರತೀಯ ಸೇನೆ ಖರೀದಿ ಮಾಡಲು ಒಪ್ಪಂದ ಮಾಡಿಕೊಂಡಿತು? ಕರೆಕ್ಟ್ ಆನ್ಸರ್ ಆಪ್ಷನ್ ಎ ಗೋವಾ ಶಿಪ್ಯಾರ್ಡ್ ಲಿಮಿಟೆಡ್. ಜಮ್ಮು ಮತ್ತು ಕಾಶ್ಮೀರ ಮತ್ತು ಕೇಂದ್ರಾಡಳಿತ ಪ್ರದೇಶ ಲಡಾಖ್ನ ಕೇಂದ್ರಾಡಳಿತ ಪ್ರದೇಶಕ್ಕೆ ಸಾಮಾನ್ಯ ಉಚ್ಚ ನ್ಯಾಯಾಲಯದ ನೂತನ ಮುಖ್ಯ ನ್ಯಾಯಮೂರ್ತಿಯಾಗಿ ಯಾರು ನೇಮಕಗೊಂಡಿದ್ದಾರೆ? ಫ್ರೆಂಡ್ಸ್, ಇದಕ್ಕೆ ಕರೆಕ್ಟ್ ಆನ್ಸರ್ ಆಪ್ಷನ್ ಸಿ ಪಂಕಜ್ ಮಿತ್ತಲ್. ಗೂಳಿ ಎಂದೇ ಖ್ಯಾತರಾಗಿದ್ದ ಭಾರತೀಯ ಯೋಧ ಕರ್ನಲ್ ನರೇಂದ್ರ ಕುಮಾರ್ ಅವರು ನಿಧನರಾಗಿದ್ದಾರೆ. ಅವರು ಒಬ್ಬ ಹಿರಿಯ ಡ್ಯಾಶ್. ಫ್ರೆಂಡ್ಸ್, ಇದಕ್ಕೆ ಕರೆಕ್ಟ್ ಆನ್ಸರ್ ಆಪ್ಷನ್ ಡಿ ಮೌಂಟೇನಿಯರ್. ಅಂಟಾರ್ಟಿಕಾಕ್ಕೆ 40ನೇ ಭಾರತೀಯ ವೈಜ್ಞಾನಿಕ ಯಾತ್ರೆಯನ್ನು ಇತ್ತೀಚೆಗೆ ಮೊರ್ಮುಗಾವ್ ಬಂದರಿನಿಂದ ಹಾರಿಸಲಾಯಿತು. ಈ ಪೋರ್ಟ್ ಎಲ್ಲಿದೆ? ಫ್ರೆಂಡ್ಸ್, ಇದಕ್ಕೆ ಕರೆಕ್ಟ್ ಆನ್ಸರ್ ಆಪ್ಷನ್ ಸಿ ಗೋವಾ. ಕೊಚ್ಚಿ ಮಂಗಳೂರು ನೈಸರ್ಗಿಕ ಅನಿಲ ಕೊಳವೆ ಮಾರ್ಗಕ್ಕೆ ಇತ್ತೀಚೆಗೆ ಪ್ರಧಾನಿ ಮೋದಿ ಅವರು ಚಾಲನೆ ನೀಡಿದರು. ಈ ಯೋಜನೆಯ ಅಂದಾಜು ಉದ್ದವೆಷ್ಟು? ಕರೆಕ್ಟ್ ಆನ್ಸರ್ ಆಪ್ಷನ್ ಬಿ 450 ಕಿಲೋಮೀಟರ್. ಅಖಿಲ ಭಾರತ ಚೆಸ್ ಫೆಡರೇಷನ್ನ ನೂತನ ಅಧ್ಯಕ್ಷರಾಗಿ ಯಾರು ಆಯ್ಕೆಯಾಗಿದ್ದಾರೆ? ಕರೆಕ್ಟ್ ಆನ್ಸರ್ ಆಪ್ಷನ್ ಬಿ ಸಂಜಯ್ ಕಪೂರ್. ಭಾರತವನ್ನು ಜಾಗತಿಕ ಆಟಿಕೆ ತಯಾರಿಕಾ ಹಬ್ ಆಗಿ ಅಭಿವೃದ್ಧಿಪಡಿಸಲು ಟೊಯೋಕ್ಯಾಥನ್ 2021 ಅನ್ನು ಬಿಡುಗಡೆ ಮಾಡಲಾಗಿದೆ. ಟೊಯೋಕ್ಯಾಥನ್ 2021 ಎಷ್ಟು ಥೀಮ್ಗಳನ್ನು ಹೊಂದಿದೆ? ಫ್ರೆಂಡ್ಸ್, ಇದಕ್ಕೆ ಕರೆಕ್ಟ್ ಆನ್ಸರ್ ಆಪ್ಷನ್ ಸಿ 9 ಥೀಮ್ಗಳನ್ನು ಹೊಂದಿದೆ. ಖಾದಿ ಮತ್ತು ಗ್ರಾಮೋದ್ಯೋಗ ಆಯೋಗ ಯಾವ ಇ ಕಾಮರ್ಸ್ ಪೋರ್ಟಲ್ ಅನ್ನು ಅನಾವರಣಗೊಳಿಸಿದೆ? ಇದರಲ್ಲಿ ಉಡುಪಿನಿಂದ ಗೃಹ ಅಲಂಕಾರದವರೆಗೆ 50,000 ಹೆಚ್ಚು ಉತ್ಪನ್ನಗಳು ಲಭ್ಯವಿರುತ್ತವೆ.
ಫ್ರೆಂಡ್ಸ್ ಇದಕ್ಕೆ ಕರೆಕ್ಟ್ ಆನ್ಸರ್ ಆಪ್ಷನ್ ಎ ekhadiindia.com. ಸಣ್ಣ ಹಣಕಾಸು ಬ್ಯಾಂಕ್ ಪರಿವರ್ತನೆಗೆ ಆರ್ಬಿಐನಿಂದ ಪರವಾನಗಿ ಪಡೆದ ಮೊದಲ ನಗರ ಸಹಕಾರಿ ಬ್ಯಾಂಕ್ ಅನ್ನು ಹೆಸರಿಸಿ. ಕರೆಕ್ಟ್ ಆನ್ಸರ್ ಆಪ್ಷನ್ ಸಿ ಶಿವಾಲಿಕ್ ಮರ್ಕಂಟೈಲ್ ಕೋಆಪರೇಟಿವ್ ಬ್ಯಾಂಕ್. ಭಾರತದ ಎರಡು ರಸ್ತೆ ಯೋಜನೆಗಳೊಂದಿಗೆ 646 ಮಿಲಿಯನ್ ಅಮೆರಿಕನ್ ಡಾಲರ್ ಮೌಲ್ಯದ ಸಾಲ ಒಪ್ಪಂದಕ್ಕೆ ಯಾವ ಹಣಕಾಸು ಸಂಸ್ಥೆ ಸಹಿ ಹಾಕಿದೆ? ಫ್ರೆಂಡ್ಸ್ ಇದಕ್ಕೆ ಕರೆಕ್ಟ್ ಆನ್ಸರ್ ಆಪ್ಷನ್ ಸಿ ನ್ಯೂ ಡೆವಲಪ್ಮೆಂಟ್ ಬ್ಯಾಂಕ್. ಬಾಹ್ಯಾಕಾಶ ಅವಶೇಷಗಳ ಹೆಚ್ಚುತ್ತಿರುವ ಸಮಸ್ಯೆಯನ್ನು ಎದುರಿಸಲು ವಿಶ್ವದ ಮೊದಲ ಮರದ ಆಧಾರಿತ ಬಾಹ್ಯಾಕಾಶ ಉಪಗ್ರಹವನ್ನು ಯಾವ ದೇಶ ಅಭಿವೃದ್ಧಿಪಡಿಸುತ್ತಿದೆ? ಫ್ರೆಂಡ್ಸ್ ಇದಕ್ಕೆ ಕರೆಕ್ಟ್ ಆನ್ಸರ್ ಆಪ್ಷನ್ ಡಿ ಜಪಾನ್. ಮೀಡಿಯಂ ರೇಂಜ್ ಸರ್ಫೇಸ್ ಟು ಏರ್ ಮಿಸೈಲ್ ರಕ್ಷಣಾ ವ್ಯವಸ್ಥೆಯನ್ನು ಇತ್ತೀಚೆಗೆ ಭಾರತ ಪರೀಕ್ಷಿಸಿದೆ. ಡಿಆರ್ಡಿಒ ಯಾವ ದೇಶದೊಂದಿಗೆ ಸಹಭಾಗಿತ್ವದಲ್ಲಿ ಇದನ್ನು ಅಭಿವೃದ್ಧಿಪಡಿಸಿದೆ? ಫ್ರೆಂಡ್ಸ್ ಇದಕ್ಕೆ ಕರೆಕ್ಟ್ ಆನ್ಸರ್ ಆಪ್ಷನ್ ಎ ಇಸ್ರೇಲ್. ಪಿಂಚಣಿದಾರರು ಖಜಾನೆ ಕಚೇರಿಗಳಿಗೆ ಭೇಟಿ ನೀಡದೆ ಸ್ವಯಂ ಅಪ್ಡೇಟ್ ಮಾಡಲು ಆನ್ಲೈನ್ ವೇದಿಕೆಯಾದ ಎಂ ಪೆನ್ಷನ್ ಆಪ್ ಅನ್ನು ಯಾವ ರಾಜ್ಯ ಸರ್ಕಾರ ಆರಂಭಿಸಿದೆ? ಫ್ರೆಂಡ್ಸ್ ಇದಕ್ಕೆ ಕರೆಕ್ಟ್ ಆನ್ಸರ್ ಆಪ್ಷನ್ ಎ ಮಣಿಪುರ. ನಿಯಂತ್ರಿತ ಘಟಕಗಳ ಮೇಲ್ವಿಚಾರಣೆಯನ್ನು ಮತ್ತಷ್ಟು ಬಲಪಡಿಸಲು ಆರ್ಬಿಐ ರಚಿಸಿದ ಕಾಲೇಜ್ ಆಫ್ ಸೂಪರ್ವೈಸರ್ಸ್ನ ಮುಖ್ಯಸ್ಥರು ಯಾರು? ಕರೆಕ್ಟ್ ಆನ್ಸರ್ ಆಪ್ಷನ್ ಬಿ ಎನ್ಎಸ್ ವಿಶ್ವನಾಥನ್. ಐಐಟಿ ಕಾನ್ಪುರದ ಕ್ಯಾಂಪಸ್ನಲ್ಲಿ ಫಿನ್ಟೆಕ್ ಇನೋವೇಷನ್ ಸೆಂಟರ್ ಆರಂಭಿಸಲು ಯಾವ ಬ್ಯಾಂಕ್ ಸಹಯೋಗ ನೀಡಿದೆ? ಕರೆಕ್ಟ್ ಆನ್ಸರ್ ಆಪ್ಷನ್ ಎ ಪಂಜಾಬ್ ನ್ಯಾಷನಲ್ ಬ್ಯಾಂಕ್. ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಐಐಟಿ ಕಾನ್ಪುರದ ಕ್ಯಾಂಪಸ್ನಲ್ಲಿ ಫಿನ್ಟೆಕ್ ಇನೋವೇಷನ್ ಸೆಂಟರ್ ಆರಂಭಿಸಲು ಸಹಯೋಗವನ್ನು ನೀಡಿದೆ. ಮಣ್ಣು ನೀರು ಕೀಟ ನಿಯಂತ್ರಣದ ಬಗ್ಗೆ ಸಲಹೆ ನೀಡಲು ಕೃಷಿ ಜಮೀನುಗಳಿಗೆ ಲ್ಯಾಬ್ಗಳನ್ನು ಕೊಂಡೊಯ್ಯಲು ಯಾವ ರಾಜ್ಯವು ಕೃಷಿ ಸಂಜೀವಿನಿ ವ್ಯಾನ್ಗಳನ್ನು ಆರಂಭಿಸಿದೆ? ಫ್ರೆಂಡ್ಸ್ ಇದಕ್ಕೆ ಕರೆಕ್ಟ್ ಆನ್ಸರ್ ಆಪ್ಷನ್ ಬಿ ಕರ್ನಾಟಕ. ಗೂಗಲ್ ಕ್ಲೌಡ್ ಏಷ್ಯಾ ಪೆಸಿಫಿಕ್ ವಿಭಾಗದ ಮುಖ್ಯಸ್ಥರಾಗಿ ಯಾರನ್ನು ನೇಮಕ ಮಾಡಲಾಗಿದೆ? ಫ್ರೆಂಡ್ಸ್ ಇದಕ್ಕೆ ಕರೆಕ್ಟ್ ಆನ್ಸರ್ ಆಪ್ಷನ್ ಸಿ ಕರಣ್ ಬಾಜ್ವಾ. ಕರಣ್ ಬಾಜ್ವಾ ಅವರನ್ನು ಗೂಗಲ್ ಕ್ಲೌಡ್ ಏಷ್ಯಾ ಪೆಸಿಫಿಕ್ ವಿಭಾಗದ ಮುಖ್ಯಸ್ಥರನ್ನಾಗಿ ನೇಮಕ ಮಾಡಲಾಗಿದೆ. ನ್ಯಾಯಮೂರ್ತಿ ಹಿಮಾ ಕೊಹ್ಲಿಯನ್ನು ಡ್ಯಾಶ್ ಹೈಕೋರ್ಟ್ನ ಮೊದಲ ಮಹಿಳಾ ಮುಖ್ಯ ನ್ಯಾಯಮೂರ್ತಿಯಾಗಿ ನೇಮಕ ಮಾಡಲಾಗಿದೆ. ಕರೆಕ್ಟ್ ಆನ್ಸರ್ ಆಪ್ಷನ್ ಎ ತೆಲಂಗಾಣ. ನ್ಯಾಯಮೂರ್ತಿ ಹಿಮಾ ಕೊಹ್ಲಿಯನ್ನು ತೆಲಂಗಾಣ ಹೈಕೋರ್ಟ್ನ ಮೊದಲ ಮಹಿಳಾ ಮುಖ್ಯ ನ್ಯಾಯಮೂರ್ತಿಯನ್ನಾಗಿ ನೇಮಕ ಮಾಡಲಾಗಿದೆ. ಯಾವ ಅಸೆಟ್ ಮ್ಯಾನೇಜ್ಮೆಂಟ್ ಕಂಪನಿಯು ಫ್ಯಾಷನ್ ಕರೋ ಕಾಮತ್ ಎಂಬ ಹೆಸರಿನಲ್ಲಿ ಹೂಡಿಕೆದಾರರ ಜಾಗೃತಿ ಅಭಿಯಾನವನ್ನು ಆರಂಭಿಸಿದೆ? ಫ್ರೆಂಡ್ಸ್ ಇದಕ್ಕೆ ಕರೆಕ್ಟ್ ಆನ್ಸರ್ ಆಪ್ಷನ್ ಎ IDFC ಮ್ಯೂಚುವಲ್ ಫಂಡ್. ಲಡಕ್ನ ವಿಶಿಷ್ಟ ಭಾಷೆ ಸಾಂಸ್ಕೃತಿಕ ಅಸ್ಮಿತೆ ಮತ್ತು ಭೂಮಿಯನ್ನು ರಕ್ಷಿಸುವ ಸಲುವಾಗಿ ಕೇಂದ್ರ ಸರ್ಕಾರದ ಸಮಿತಿಯ ಮುಖ್ಯಸ್ಥರಾಗಿ ಯಾರನ್ನು ನೇಮಕ ಮಾಡಲಾಗಿದೆ? ಫ್ರೆಂಡ್ಸ್ ಇದಕ್ಕೆ ಕರೆಕ್ಟ್ ಆನ್ಸರ್ ಆಪ್ಷನ್ ಸಿ ಜಿ ಕಿಶನ್ ರೆಡ್ಡಿ. ವಿಶ್ವದ ಮೊದಲ ಡಬಲ್ ಸ್ಟ್ಯಾಕ್ ಲಾಂಗ್ ಹೌಲ್ ಕಂಟೈನರ್ ರೈಲಿಗೆ ಪ್ರಧಾನಿ ಮೋದಿ ಅವರು ಇತ್ತೀಚೆಗೆ ಚಾಲನೆ ನೀಡಿದರು. ಈ ರೈಲು ಯಾವ ರಾಜ್ಯಗಳ ನಡುವೆ ಓಡುತ್ತದೆ? ಫ್ರೆಂಡ್ಸ್ ಇದಕ್ಕೆ ಕರೆಕ್ಟ್ ಆನ್ಸರ್ ಆಪ್ಷನ್ ಬಿ ಹರಿಯಾಣ ಮತ್ತು ರಾಜಸ್ಥಾನ. ಇತ್ತೀಚೆಗೆ ನಿಧನರಾದ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಸೊಸೆ ಚಿತ್ರಾ ಘೋಷ್ ಅವರ ವೃತ್ತಿ ಯಾವುದು? ಫ್ರೆಂಡ್ಸ್ ಇದಕ್ಕೆ ಕರೆಕ್ಟ್ ಆನ್ಸರ್ ಆಪ್ಷನ್ ಸಿ ಅಕಾಡೆಮಿಷಿಯನ್.
ಮಾರ್ಗದರ್ಶಿತ ಮಲ್ಟಿ ಲಾಂಚ್ ರಾಕೆಟ್ ಸಿಸ್ಟಮ್ ಫತಹ ಒಂದನ್ನು ಇತ್ತೀಚೆಗೆ ಯಾವುದರಿಂದ ಪರೀಕ್ಷಿಸಲಾಯಿತು? ಫ್ರೆಂಡ್ಸ್, ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ, ಪಾಕಿಸ್ತಾನ್. ನಮ್ಮ ಮೂಗಿನ ಕೆಳಗೆ ಎಂಬ ಕಾದಂಬರಿಯ ಲೇಖಕರು ಯಾರು? ಕರೆಕ್ಟ್ ಆನ್ಸರ್ ಆಪ್ಷನ್ ಎ, ಆರ್ ಗಿರಿಧರನ್. ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ 125ನೇ ಜಯಂತಿಯ ಸವಿನೆನಪಿಗಾಗಿ ಉನ್ನತ ಮಟ್ಟದ ಸಮಿತಿಯ ಅಧ್ಯಕ್ಷರು ಯಾರು? ಕರೆಕ್ಟ್ ಆನ್ಸರ್ ಆಪ್ಷನ್ ಸಿ, ನರೇಂದ್ರ ಮೋದಿ. ಸತರ್ಕ್ ನಗ್ರಿಕ್ ಮತ್ತು ಇಲಾಖಾ ಜಾಗೃತಾಧಿಕಾರಿಗಳು ಪೋರ್ಟಲ್ ಅನ್ನು ಯಾವ ರಾಜ್ಯದಲ್ಲಿ ಸುಲಭವಾಗಿ ದೂರುಗಳ ಪರಿಹಾರಕ್ಕಾಗಿ ಆರಂಭಿಸಲಾಗಿದೆ? ಫ್ರೆಂಡ್ಸ್, ಇದಕ್ಕೆ ಕರೆಕ್ಟ್ ಆನ್ಸರ್ ಆಪ್ಷನ್ ಸಿ, ಜಮ್ಮು ಮತ್ತು ಕಾಶ್ಮೀರ್. 2022-23 ರ ವೇಳೆಗೆ ವಿದ್ಯುತ್ ಉತ್ಪಾದನೆಯನ್ನು ಪ್ರಾರಂಭಿಸುವ ವಿಶ್ವದ ಅತಿದೊಡ್ಡ ತೇಲುವ 600 ಮೆಗಾವ್ಯಾಟ್ ಸೌರ ವಿದ್ಯುತ್ ಯೋಜನೆಯನ್ನು ಯಾವ ಅಣೆಕಟ್ಟಿನಲ್ಲಿ ನಿರ್ಮಿಸಲಾಗುತ್ತದೆ? ಫ್ರೆಂಡ್ಸ್, ಇದಕ್ಕೆ ಕರೆಕ್ಟ್ ಆನ್ಸರ್ ಆಪ್ಷನ್ ಡಿ, ಓಂಕಾರೇಶ್ವರ ಡ್ಯಾಮ್. ಭಾರತದಲ್ಲಿ ವೇಗವಾಗಿ ಬೆಳೆಯುತ್ತಿರುವ ಇ ಕಾಮರ್ಸ್ ಉದ್ಯಮಕ್ಕೆ ಕೌಶಲ್ಯಯುತ ಮತ್ತು ತರಬೇತಿ ಹೊಂದಿದ ಕೆಲಸಗಾರರನ್ನು ನಿರ್ಮಿಸಲು ಲಾಜಿಸ್ಟಿಕ್ ಸ್ಕಿಲ್ ಸೆಕ್ಟರ್ ಕೌನ್ಸಿಲ್ನೊಂದಿಗೆ ಒಪ್ಪಂದಕ್ಕೆ ಯಾವ ಇ ಕಾಮರ್ಸ್ ಕಂಪನಿ ಸಹಿ ಮಾಡಿದೆ? ಫ್ರೆಂಡ್ಸ್, ಇದಕ್ಕೆ ಕರೆಕ್ಟ್ ಆನ್ಸರ್ ಆಪ್ಷನ್ ಸಿ, ಫ್ಲಿಪ್ಕಾರ್ಟ್. ಸಾಗರ ಅನ್ವೇಷಿಕ ಎಂಬ ಕರಾವಳಿ ಸಂಶೋಧನಾ ನೌಕೆಯನ್ನು ಕೇಂದ್ರ ಸಾಗರ ತಂತ್ರಜ್ಞಾನ ಸಚಿವ ಡಾಕ್ಟರ್ ಹರ್ಷವರ್ಧನ್ ಅವರು ಯಾವ ಬಂದರಿನಲ್ಲಿ ದೇಶಕ್ಕೆ ಸಮರ್ಪಿಸಿದರು? ಫ್ರೆಂಡ್ಸ್, ಇದಕ್ಕೆ ಕರೆಕ್ಟ್ ಆನ್ಸರ್ ಆಪ್ಷನ್ ಎ, ಚೆನ್ನೈ ಪೋರ್ಟ್ ಟ್ರಸ್ಟ್. ಭಾರತದ ರಾಷ್ಟ್ರೀಯ ಇಂಟರ್ನೆಟ್ ಎಕ್ಸ್ಚೇಂಜ್ ಆಫ್ ಇಂಡಿಯಾ NIXI ಉಚಿತ ಇಂಟರ್ನ್ಯಾಷನಲೈಸ್ಡ್ ಡೊಮೇನ್ ನೇಮ್ IDN ಅನ್ನು ಪ್ರತಿ IN ಡೊಮೇನ್ ನಲ್ಲಿ ಎಷ್ಟು ಭಾರತೀಯ ಭಾಷೆಯಲ್ಲಿ ನೀಡುತ್ತದೆ? ಫ್ರೆಂಡ್ಸ್, ಇದಕ್ಕೆ ಕರೆಕ್ಟ್ ಆನ್ಸರ್ ಆಪ್ಷನ್ ಸಿ, 22 ಭಾರತೀಯ ಭಾಷೆಯಲ್ಲಿ ನೀಡುತ್ತದೆ. ಚೆರ್ರಿ ಬ್ಲೋಸಮ್ ಮಾವು ಹಬ್ಬವನ್ನು ಯಾವ ರಾಜ್ಯ ಅಥವಾ ಯುಟಿಯಲ್ಲಿ ಆಚರಿಸಲಾಗುತ್ತದೆ? ಕರೆಕ್ಟ್ ಆನ್ಸರ್ ಆಪ್ಷನ್ ಎ, ಮಣಿಪುರ. ಚೆರ್ರಿ ಬ್ಲೋಸಮ್ ಮಾವು ಹಬ್ಬವನ್ನು ಮಣಿಪುರದಲ್ಲಿ ಆಚರಿಸಲಾಗುತ್ತದೆ. ಕೇಂದ್ರ ಕೈಗಾರಿಕಾ ಭದ್ರತಾ ಪಡೆಯ ಮಹಾನಿರ್ದೇಶಕರಾಗಿ ಯಾರನ್ನು ನೇಮಕ ಮಾಡಲಾಗಿದೆ? ಫ್ರೆಂಡ್ಸ್, ಇದಕ್ಕೆ ಕರೆಕ್ಟ್ ಆನ್ಸರ್ ಆಪ್ಷನ್ ಬಿ, ಸುಭದ್ ಕುಮಾರ್ ಜೈಸ್ವಾಲ್. ಬ್ಲೂಮ್ಬರ್ಗ್ ನ್ಯೂಸ್ ಪ್ರಕಾರ $188.5 ಶತಕೋಟಿ ನಿವ್ವಳ ಆಸ್ತಿ ಹೊಂದಿರುವ ವಿಶ್ವದ ಅತ್ಯಂತ ಶ್ರೀಮಂತ ವ್ಯಕ್ತಿ ಯಾರು? ಕರೆಕ್ಟ್ ಆನ್ಸರ್ ಆಪ್ಷನ್ ಡಿ, ಎಲಾನ್ ಮಸ್ಕ್. ಕೇಂದ್ರ ಸರ್ಕಾರ ಜಮ್ಮು ಮತ್ತು ಕಾಶ್ಮೀರದ ಕೇಡರ್ ಅನ್ನು ಅಖಿಲ ಭಾರತ ಸೇವೆಗಳಿಗೆ ವಿಲೀನಗೊಳಿಸಿ ಕೇಂದ್ರಾಡಳಿತ ಪ್ರದೇಶ ಕೇಡರ್ ಎಂದು ಕರೆಯಲ್ಪಡುವ AGMUT ನೊಂದಿಗೆ ವಿಲೀನಗೊಂಡಿದೆ. ಅಗ್ಮತ್ ನಲ್ಲಿ ಎಂ ಎಂದರೇನು? ಕರೆಕ್ಟ್ ಆನ್ಸರ್ ಆಪ್ಷನ್ ಬಿ, ಮಿಜೋರಾಂ. ಅಗ್ಮತ್ ನಲ್ಲಿ ಎಂ ಎಂದರೆ ಮಿಜೋರಾಂ. ಮೆಟ್ರೋ ರೈಲು ಜಾಲದಲ್ಲಿ ಸುಧಾರಿತ ಬಯೋಡೈಜೆಸ್ಟರ್ MK2 ತಂತ್ರಜ್ಞಾನವನ್ನು ಅಳವಡಿಸಲು ಯಾವ ರಾಜ್ಯದ ಮೆಟ್ರೋದೊಂದಿಗೆ DRDO MOUಗೆ ಸಹಿ ಮಾಡಿದೆ? ಕರೆಕ್ಟ್ ಆನ್ಸರ್ ಆಪ್ಷನ್ ಎ, ಮಹಾರಾಷ್ಟ್ರ ಮೆಟ್ರೋ. DRDO ಮಹಾರಾಷ್ಟ್ರ ಮೆಟ್ರೋದೊಂದಿಗೆ MOUಗೆ ಸಹಿ ಮಾಡಿದೆ. ನಿರ್ದಿಷ್ಟ ಕೌಶಲ್ಯಪೂರ್ಣ ಕೆಲಸಗಾರನಲ್ಲಿ ಪಾಲುದಾರಿಕೆ ಕುರಿತು ಸಹಕಾರ ಒಪ್ಪಂದಕ್ಕೆ ಸಹಿ ಹಾಕಲು ಯಾವ ದೇಶದೊಂದಿಗೆ ಕ್ಯಾಬಿನೆಟ್ ಅನುಮೋದನೆ ನೀಡಿದೆ? ಫ್ರೆಂಡ್ಸ್, ಇದಕ್ಕೆ ಕರೆಕ್ಟ್ ಆನ್ಸರ್ ಆಪ್ಷನ್ ಸಿ, ಜಪಾನ್.
ಭಾರತದ 51ನೇ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಯಾವ ದೇಶವು ಕೇಂದ್ರೀಕೃತ ದೇಶವಾಗಿದೆ? ಕರೆಕ್ಟ್ ಆನ್ಸರ್ ಆಪ್ಷನ್ ಬಿ ಬಾಂಗ್ಲಾದೇಶ್. 2021ರ ಪ್ರವಾಸಿ ಭಾರತೀಯ ದಿವಸ್ ಸಂದರ್ಭದಲ್ಲಿ ಆರಂಭಿಸಲಾದ ಪ್ರಧಾನಿ ಮೋದಿ ಕುರಿತ ಕಾಫಿ ಟೇಬಲ್ ಪುಸ್ತಕವನ್ನು ಹೆಸರಿಸಿ. ಫ್ರೆಂಡ್ಸ್, ಇದಕ್ಕೆ ಕರೆಕ್ಟ್ ಆನ್ಸರ್ ಆಪ್ಷನ್ ಎ ಮೋದಿ ಇಂಡಿಯಾ ಕಾಲಿಂಗ್ 2021. ಐಸಿಸಿ ಮಂಡಳಿ ಸಭೆಗೆ ಬಿಸಿಸಿಐನ ಅಧಿಕೃತ ಪ್ರತಿನಿಧಿಯಾಗಿ ಯಾರನ್ನು ಆಯ್ಕೆ ಮಾಡಲಾಗಿದೆ? ಕರೆಕ್ಟ್ ಆನ್ಸರ್ ಆಪ್ಷನ್ ಬಿ ಜೈಶಾ. ಐಸಿಸಿ ಮಂಡಳಿ ಸಭೆಗೆ ಬಿಸಿಸಿಐನ ಅಧಿಕೃತ ಪ್ರತಿನಿಧಿಯಾಗಿ ಜೈಶಾ ಅವರನ್ನು ಆಯ್ಕೆ ಮಾಡಲಾಗಿದೆ. 2021ರ ಜನವರಿ 8ರಿಂದ 15ರವರೆಗೆ ಕೋಲ್ಕತ್ತಾ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ 2021ಅನ್ನು ಆಯೋಜಿಸಲಾಗಿದೆ. ಇದು ವಾರ್ಷಿಕ ಕಾರ್ಯಕ್ರಮದ ಯಾವ ಆವೃತ್ತಿಯಾಗಿದೆ? ಕರೆಕ್ಟ್ ಆನ್ಸರ್ ಆಪ್ಷನ್ ಡಿ 26ನೇ ಆವೃತ್ತಿ. ಇತ್ತೀಚೆಗೆ ನಿಧನರಾದ ಶ್ರೀ ತೊರ್ಲುಪತಿ ಕುಟುಂಬರಾವ್ ಅವರ ವೃತ್ತಿ ಯಾವುದು? ಕರೆಕ್ಟ್ ಆನ್ಸರ್ ಆಪ್ಷನ್ ಸಿ ಜರ್ನಲಿಸ್ಟ್. ಭಾರತದ ಕೋವಿಡ್-19 ಪರಿಹಾರ ಪ್ರಯತ್ನಗಳಿಗೆ ಬೆಂಬಲ ನೀಡಲು ಯಾವ ದೇಶವು 2,113 ಕೋಟಿ ರೂಪಾಯಿಗಳನ್ನು ನೀಡಿದೆ? ಕರೆಕ್ಟ್ ಆನ್ಸರ್ ಆಪ್ಷನ್ ಎ ಜಪಾನ್. ರಾಷ್ಟ್ರೀಯ ರಸ್ತೆ ಸುರಕ್ಷತಾ ತಿಂಗಳು 2021ಅನ್ನು ರಸ್ತೆ ಸಾರಿಗೆ ಮತ್ತು ಹೆದ್ದಾರಿ ಸಚಿವಾಲಯವು ಡ್ಯಾಶ್ ರಿಂದ ಆಯೋಜಿಸುತ್ತದೆ. ಕರೆಕ್ಟ್ ಆನ್ಸರ್ ಆಪ್ಷನ್ ಬಿ ಜನವರಿ 18ರಿಂದ ಫೆಬ್ರವರಿ 17ರವರೆಗೆ ಆಯೋಜಿಸುತ್ತದೆ. ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇಸ್ರೋ ಬಾಹ್ಯಾಕಾಶ ಶಿಕ್ಷಣ ಮತ್ತು ಬಾಹ್ಯಾಕಾಶ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಶಿಕ್ಷಣವನ್ನು ಉತ್ತೇಜಿಸಲು ದೇಶದಾದ್ಯಂತ 100 ಅಟಲ್ ಟಿಂಕರಿಂಗ್ ಲ್ಯಾಬ್ಗಳನ್ನು ಅಳವಡಿಸಿಕೊಳ್ಳಲು ಈ ಕೆಳಗಿನವುಗಳಲ್ಲಿ ಯಾವುದು ಸಹಕರಿಸಿದೆ? ಕರೆಕ್ಟ್ ಆನ್ಸರ್ ಆಪ್ಷನ್ ಡಿ ನೀತಿ ಆಯೋಗ್. ಮೇಕಿಂಗ್ ಆಫ್ ಎ ಜನರಲ್ ಅ ಹಿಮಾಲಯನ್ ಎಕೋ ಎಂಬ ಶೀರ್ಷಿಕೆಯ ಪುಸ್ತಕದ ಲೇಖಕರು ಯಾರು? ಕರೆಕ್ಟ್ ಆನ್ಸರ್ ಆಪ್ಷನ್ ಸಿ ಕೋನ್ಸಮ್ ಹಿಮಾಲಯ ಸಿಂಗ್. ಜಲ ಸಂಪನ್ಮೂಲ ಸಂರಕ್ಷಣೆಗಾಗಿ ಸಮುದಾಯ ಆಧಾರಿತ ಸುಸ್ಥಿರ ಅರಣ್ಯ ನಿರ್ವಹಣೆಗಾಗಿ ಯಾವ ರಾಜ್ಯದ ಅರಣ್ಯ ಪರಿಸರ ಮತ್ತು ಹವಾಮಾನ ಬದಲಾವಣೆ ಸಚಿವರು ಜರ್ಮನ್ ನೆರವಿನೊಂದಿಗೆ ವೆಬ್ಸೈಟ್ ಅನ್ನು ಪ್ರಾರಂಭಿಸಿದರು? ಕರೆಕ್ಟ್ ಆನ್ಸರ್ ಆಪ್ಷನ್ ಎ ಮಣಿಪುರ. ಭಾರತೀಯ ಕರಾವಳಿ ರಕ್ಷಣಾ ವ್ಯಾಯಾಮ ಸಿ ವಿಜಿಲ್ 21 ಅನ್ನು ಇತ್ತೀಚೆಗೆ ಭಾರತೀಯ ನೌಕಾಪಡೆ ನಡೆಸಿತು. ಇದು ಕಡಲ ವ್ಯಾಯಾಮದ ಯಾವ ಆವೃತ್ತಿಯಾಗಿದೆ? ಕರೆಕ್ಟ್ ಆನ್ಸರ್ ಆಪ್ಷನ್ ಡಿ 2ನೇ ಆವೃತ್ತಿ. ಕೋವಿಡ್-19 ಲಸಿಕೆಯನ್ನು ನೀಡಲು ಕೇಂದ್ರ ರಚಿಸಿದ ಸಮಿತಿಯ ಮುಖ್ಯಸ್ಥರನ್ನಾಗಿ ಯಾರನ್ನು ನೇಮಕ ಮಾಡಲಾಗಿದೆ? ಕರೆಕ್ಟ್ ಆನ್ಸರ್ ಆಪ್ಷನ್ ಬಿ ಆರ್ಎಸ್ ಶರ್ಮಾ. ಹೆನ್ಲಿ ಪಾಸ್ಪೋರ್ಟ್ ಸೂಚ್ಯಂಕ 2021ರಲ್ಲಿ ಭಾರತದ ಶ್ರೇಯಾಂಕವೆಷ್ಟು? ಕರೆಕ್ಟ್ ಆನ್ಸರ್ ಆಪ್ಷನ್ ಡಿ 85ನೇ ಶ್ರೇಯಾಂಕ. ದ ಪಾಪ್ಯುಲೇಷನ್ ಮಿತ್ ಇಸ್ಲಾಂ ಫ್ಯಾಮಿಲಿ ಪ್ಲಾನಿಂಗ್ ಅಂಡ್ ಪೊಲಿಟಿಕ್ಸ್ ಇನ್ ಇಂಡಿಯಾ ಎಂಬ ಪುಸ್ತಕದ ಲೇಖಕರು ಯಾರು? ಇದಕ್ಕೆ ಕರೆಕ್ಟ್ ಆನ್ಸರ್ ಆಪ್ಷನ್ ಬಿ ಎಸ್ ವೈ ಕ್ವಾರೇಶಿ. ವಿಶ್ವಸಂಸ್ಥೆ ಮತ್ತು ವಿಶ್ವಬ್ಯಾಂಕ್ ಸಹಯೋಗದಲ್ಲಿ 2021ರಲ್ಲಿ ನಡೆದ ಒನ್ ಪ್ಲಾನೆಟ್ ಶೃಂಗಸಭೆಯ ಆತಿಥೇಯ ರಾಷ್ಟ್ರ ಯಾವುದು? ಕರೆಕ್ಟ್ ಆನ್ಸರ್ ಆಪ್ಷನ್ ಎ ಫ್ರಾನ್ಸ್. ವಸಂತದಾದ ನಗರಿ ಸಹಕಾರಿ ಬ್ಯಾಂಕ್ ಲಿಮಿಟೆಡ್ನ ಪರವಾನಗಿಯನ್ನು ಆರ್ಬಿಐ ರದ್ದು ಮಾಡಿದೆ. ಈ ಬ್ಯಾಂಕ್ ಯಾವ ರಾಜ್ಯದಲ್ಲಿದೆ? ಕರೆಕ್ಟ್ ಆನ್ಸರ್ ಆಪ್ಷನ್ ಸಿ ಮಹಾರಾಷ್ಟ್ರದಲ್ಲಿದೆ.
ನೀತಿ ಆಯೋಗವು ಶ್ರೇಯಾಂಕ ಹೊಂದಿರುವ ಜಿಲ್ಲೆಗಳ ಪಟ್ಟಿಯಲ್ಲಿ ಯಾವ ಜಿಲ್ಲೆ ಅಗ್ರಸ್ಥಾನದಲ್ಲಿದೆ? ಕರೆಕ್ಟ್ ಆನ್ಸರ್ ಆಪ್ಷನ್ ಸಿ ರಾಮ್ಗಢ್. ಗೇಜಿಂಗ್ ಈಸ್ಟ್ವರ್ಡ್ ಆಫ್ ಬುದ್ಧಿಸ್ಟ್ ಮಾಂಕ್ಸ್ ಅಂಡ್ ರಿವಲ್ಯೂಷನರೀಸ್ ಇನ್ ಚೀನಾ ಎಂಬ ಹೆಸರಿನ ಪುಸ್ತಕದ ಲೇಖಕರು ಯಾರು? ಕರೆಕ್ಟ್ ಆನ್ಸರ್ ಆಪ್ಷನ್ ಬಿ ರೋಮಿಲಾ ಥಾಪರ್. ಇತ್ತೀಚೆಗೆ ನಿಧನರಾದ ಡಿ ಪ್ರಕಾಶ್ ರಾವ್ ಅವರು ಯಾವ ಕ್ಷೇತ್ರದಲ್ಲಿ ಕೊಡುಗೆ ನೀಡಿದ್ದಕ್ಕಾಗಿ ಪದ್ಮಶ್ರೀ ಪ್ರಶಸ್ತಿಯನ್ನು ಪಡೆದಿದ್ದಾರೆ? ಕರೆಕ್ಟ್ ಆನ್ಸರ್ ಆಪ್ಷನ್ ಎ ಸೋಷಿಯಲ್ ಆಕ್ಟಿವಿಟಿ. ಭಾರತೀಯ ಸೇನಾ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಫ್ರೆಂಡ್ಸ್, ಇದಕ್ಕೆ ಕರೆಕ್ಟ್ ಆನ್ಸರ್ ಆಪ್ಷನ್ ಎ ಜನವರಿ 15ರಂದು ಭಾರತೀಯ ಸೇನಾ ದಿನವನ್ನು ಆಚರಿಸಲಾಗುತ್ತದೆ. ಜನರಲ್ಲಿ ಮೂಲಭೂತ ಅಗ್ನಿ ಸುರಕ್ಷತಾ ಕ್ರಮಗಳ ಬಗ್ಗೆ ಶಿಕ್ಷಣ ಮತ್ತು ಜಾಗೃತಿ ಮೂಡಿಸಲು ಭಾರತದ ಮೊದಲ ಫೈರ್ ಪಾರ್ಕ್ ಅನ್ನು ಯಾವ ನಗರದಲ್ಲಿ ಉದ್ಘಾಟಿಸಲಾಗಿದೆ? ಕರೆಕ್ಟ್ ಆನ್ಸರ್ ಆಪ್ಷನ್ ಸಿ ಭುವನೇಶ್ವರ್. ಟೆಸ್ಲಾ ಇಂಕ್ ತನ್ನ ಮೊದಲ ಸಂಪೂರ್ಣ ಮಾಲೀಕತ್ವದ ಅಂಗಸಂಸ್ಥೆ ಭಾರತದ ಯಾವ ನಗರದಲ್ಲಿ ನೋಂದಣಿಯಾಗಿದೆ? ಕರೆಕ್ಟ್ ಆನ್ಸರ್ ಆಪ್ಷನ್ ಎ ಬೆಂಗಳೂರು. ಡಿಆರ್ಡಿಒ ಎಎಂಡಿ ಭಾರತೀಯ ಸೇನೆಯಿಂದ ಭಾರತದ ಮೊಟ್ಟ ಮೊದಲ ಬಾರಿಗೆ ಸ್ಥಳೀಯವಾಗಿ ಅಭಿವೃದ್ಧಿಪಡಿಸಿದ 9mm ಮೆಷಿನ್ ಪಿಸ್ತೂಲ್ ಅನ್ನು ಹೆಸರಿಸಿ. ಕರೆಕ್ಟ್ ಆನ್ಸರ್ ಆಪ್ಷನ್ ಡಿ ಅಸ್ಮೀರ್. ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರು ಭಾರತದ ಮೊದಲ ಚಾಲಕ ರಹಿತ ಮೆಟ್ರೋ ಕಾರ್ ಅನ್ನು ಯಾವ ನಗರಕ್ಕಾಗಿ ಅನಾವರಣಗೊಳಿಸಿದ್ದಾರೆ? ಕರೆಕ್ಟ್ ಆನ್ಸರ್ ಆಪ್ಷನ್ ಎ ಮುಂಬೈ. ಮಾಹಿತಿ ಮತ್ತು ಸಂವಹನ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಸಹಕಾರಕ್ಕಾಗಿ ಭಾರತ ಸರ್ಕಾರ ಯಾವ ದೇಶದೊಂದಿಗೆ ಪಾಲುದಾರಿಕೆ ಹೊಂದಿದೆ? ಕರೆಕ್ಟ್ ಆನ್ಸರ್ ಆಪ್ಷನ್ ಬಿ ಜಪಾನ್. ಉದ್ಘಾಟನಾ 2 ದಿನಗಳ ಪ್ರಾರಂಭ ಸ್ಟಾರ್ಟ್ ಆಫ್ ಇಂಡಿಯಾ ಅಂತಾರಾಷ್ಟ್ರೀಯ ಶೃಂಗಸಭೆಯನ್ನು ಯಾವ ನಗರದಲ್ಲಿ ಆಯೋಜಿಸಲಾಗಿದೆ? ಕರೆಕ್ಟ್ ಆನ್ಸರ್ ಆಪ್ಷನ್ ಡಿ ನ್ಯೂ ದೆಹಲಿ. 2020-21ರಂದು ಸರ್ಕಾರವು ಪ್ರಾರಂಭಿಸಿದ ಪ್ರಧಾನ ಮಂತ್ರಿ ಕೌಶಲ್ ವಿಕಾಸ್ ಯೋಜನೆಗೆ 3.0ಗಾಗಿ ಒಟ್ಟು ವಿನಿಯೋಗ ಎಷ್ಟು? ಕರೆಕ್ಟ್ ಆನ್ಸರ್ ಆಪ್ಷನ್ ಎ 948.90 ಕೋಟಿ. ಲಿಥಿಯಂ ನಿಕ್ಷೇಪವನ್ನು ಭಾರತ ಯಾವ ರಾಜ್ಯದಲ್ಲಿ ಕಂಡುಹಿಡಿದಿದೆ? ಫ್ರೆಂಡ್ಸ್, ಇದಕ್ಕೆ ಕರೆಕ್ಟ್ ಆನ್ಸರ್ ಆಪ್ಷನ್ ಎ ಕರ್ನಾಟಕ. ಲಿಥಿಯಂ ನಿಕ್ಷೇಪವನ್ನು ಭಾರತದ ಕರ್ನಾಟಕದಲ್ಲಿ ಕಂಡುಹಿಡಿದಿದೆ. ಪಿಪ್ಲಿಯನ್ನು ಪ್ರವಾಸೋದ್ಯಮ ಹಬ್ ಆಗಿ ಅಭಿವೃದ್ಧಿಪಡಿಸಲು ಯಾವ ರಾಜ್ಯ ಸರ್ಕಾರ ನಿರ್ಧರಿಸಿದೆ? ಕರೆಕ್ಟ್ ಆನ್ಸರ್ ಆಪ್ಷನ್ ಬಿ ಹರಿಯಾಣ. ಪಿಪ್ಲಿಯನ್ನು ಪ್ರವಾಸೋದ್ಯಮ ಹಬ್ ಆಗಿ ಅಭಿವೃದ್ಧಿಪಡಿಸಲು ಹರಿಯಾಣ ರಾಜ್ಯ ಸರ್ಕಾರ ನಿರ್ಧರಿಸಿದೆ. ಯಾವ ರಾಜ್ಯ ಸರ್ಕಾರವು ವಿದ್ಯಾರ್ಥಿಗಳಿಗೆ ದಿನಕ್ಕೆ 2 GB ಡೇಟಾವನ್ನು ಉಚಿತವಾಗಿ ನೀಡುವುದಾಗಿ ಘೋಷಿಸಿದೆ? ಕರೆಕ್ಟ್ ಆನ್ಸರ್ ಆಪ್ಷನ್ ಡಿ ತಮಿಳುನಾಡು. ತಮಿಳುನಾಡು ಸರ್ಕಾರವು ವಿದ್ಯಾರ್ಥಿಗಳಿಗೆ ದಿನಕ್ಕೆ 2 GB ಡೇಟಾವನ್ನು ಉಚಿತವಾಗಿ ನೀಡುವುದಾಗಿ ಘೋಷಿಸಿದೆ. ಬಾಹ್ಯಾಕಾಶ ತಂತ್ರಜ್ಞಾನದಲ್ಲಿ ಶಿಕ್ಷಣವನ್ನು ಉತ್ತೇಜಿಸಲು ಇಸ್ರೋ ಎಷ್ಟು ಅಟಲ್ ಟಿಂಕರಿಂಗ್ ಲ್ಯಾಬ್ಗಳನ್ನು ಅಳವಡಿಸಿಕೊಂಡಿದೆ? ಕರೆಕ್ಟ್ ಆನ್ಸರ್ ಆಪ್ಷನ್ ಬಿ 100 ಅಟಲ್ ಟಿಂಕರಿಂಗ್ ಲ್ಯಾಬ್ಗಳನ್ನು ಅಳವಡಿಸಿಕೊಂಡಿದೆ. ಈ ವರ್ಷ ಗಣರಾಜ್ಯೋತ್ಸವಕ್ಕೆ ಮುಖ್ಯ ಅತಿಥಿಯಾಗಿ ವಿದೇಶಿ ನಾಯಕರೇ ಇರುವುದಿಲ್ಲ ಎಂದು ಘೋಷಿಸಲಾಗಿತ್ತು. 1950ರಲ್ಲಿ ಗಣರಾಜ್ಯೋತ್ಸವದ ಮೊದಲ ಮುಖ್ಯ ಅತಿಥಿ ಯಾರು? ಕರೆಕ್ಟ್ ಆನ್ಸರ್ ಆಪ್ಷನ್ ಬಿ ಸುಕರ್ಣೋ, ಇಂಡೋನೇಷಿಯಾ. ಪ್ರಧಾನಿ ನರೇಂದ್ರ ಮೋದಿ ಅವರು ಇತ್ತೀಚೆಗೆ ಸ್ಟಾರ್ಟ್ ಅಪ್ ಇಂಡಿಯಾ ಸೀಡ್ ಫಂಡ್ ಅನ್ನು ಬಿಡುಗಡೆ ಮಾಡಿದ್ದಾರೆ. ಈ ನಿಧಿಯ ಒಟ್ಟು ಗಾತ್ರ ಎಷ್ಟು? ಕರೆಕ್ಟ್ ಆನ್ಸರ್ ಆಪ್ಷನ್ ಸಿ 1000 ಕೋಟಿ. ಪ್ರತಿಮೆಯ ಏಕತೆಯೊಂದಿಗೆ ಸಂಪರ್ಕಿಸಲು ಗುಜರಾತ್ನ
ಕೇವಾಡಿಯ ನಿಲ್ದಾಣಕ್ಕೆ ವಿವಿಧ ಸ್ಥಳಗಳಿಂದ ಪಿಎಂ ಮೋದಿಯವರು ಇತ್ತೀಚೆಗೆ ಎಷ್ಟು ರೈಲುಗಳನ್ನು ಫ್ಲ್ಯಾಗ್ ಮಾಡಿದ್ದಾರೆ? ಫ್ರೆಂಡ್ಸ್, ಇದಕ್ಕೆ ಕರೆಕ್ಟ್ ಆನ್ಸರ್ ಆಪ್ಷನ್ ಎ, 8 ರೈಲುಗಳನ್ನು ಫ್ಲ್ಯಾಗ್ ಮಾಡಿದ್ದಾರೆ. ಪದ್ಮ ಪ್ರಶಸ್ತಿ ಪುರಸ್ಕೃತ ಉಸ್ತಾದ್ ಗುಲಾಂ ಮುಸ್ತಫಾ ಖಾನ್ ಅವರು ನಿಧನರಾಗಿದ್ದಾರೆ. ಡ್ಯಾಶ್ಗೆ ನೀಡಿದ ಕೊಡುಗೆಗಾಗಿ ಇವರನ್ನು ಗೌರವಿಸಲಾಯಿತು. ಕರೆಕ್ಟ್ ಆನ್ಸರ್ ಆಪ್ಷನ್ ಬಿ, ಇಂಡಿಯನ್ ಕ್ಲಾಸಿಕಲ್ ಮ್ಯೂಸಿಕ್. WHO ಕಾರ್ಯಕಾರಿ ಮಂಡಳಿಯ 8ನೇ ಅಧಿವೇಶನದ ಅಧ್ಯಕ್ಷತೆಯನ್ನು ಕೇಂದ್ರ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವ ಡಾಕ್ಟರ್ ಹರ್ಷವರ್ಧನ್ ಅವರು ವಹಿಸಿದ್ದರು. ಫ್ರೆಂಡ್ಸ್, ಇದಕ್ಕೆ ಕರೆಕ್ಟ್ ಆನ್ಸರ್ ಆಪ್ಷನ್ ಸಿ, 148ನೇ ಅಧಿವೇಶನದ ಅಧ್ಯಕ್ಷತೆಯನ್ನು ಡಾಕ್ಟರ್ ಹರ್ಷವರ್ಧನ್ ಅವರು ವಹಿಸಿದ್ದರು. ಭಾರತೀಯ ವಾಯುಪಡೆಗೆ 21 MiG-29 ಮತ್ತು 12 Sukhoi-30 MKI ಯುದ್ಧ ವಿಮಾನಗಳನ್ನು ಯಾವ ದೇಶದೊಂದಿಗೆ ಖರೀದಿ ಮಾಡಬೇಕು ಎಂಬ ಬಗ್ಗೆ ಒಪ್ಪಂದ ಮಾಡಿಕೊಳ್ಳಲು ಭಾರತ ಸರ್ಕಾರ ಯೋಜನೆ ರೂಪಿಸಿದೆ. ಕರೆಕ್ಟ್ ಆನ್ಸರ್ ಆಪ್ಷನ್ ಎ, ರಷ್ಯಾ. ನೀತಿ ಆಯೋಗ ಇತ್ತೀಚೆಗೆ ಬಿಡುಗಡೆ ಮಾಡಿದ ಇಂಡಿಯಾ ಇನೋವೇಷನ್ ಇಂಡೆಕ್ಸ್ 2021ನಲ್ಲಿ ಯಾವ ರಾಜ್ಯವು ಅಗ್ರಸ್ಥಾನದಲ್ಲಿದೆ? ಕರೆಕ್ಟ್ ಆನ್ಸರ್ ಆಪ್ಷನ್ ಸಿ, ಕರ್ನಾಟಕವು ಅಗ್ರಸ್ಥಾನದಲ್ಲಿದೆ. 2021ರ ಜನವರಿ 26ರಂದು ಗಣರಾಜ್ಯೋತ್ಸವ ಪೆರೇಡ್ನಲ್ಲಿ ಭಾಗವಹಿಸುತ್ತಿರುವ ಮೊದಲ ಮಹಿಳಾ ಫೈಟರ್ ಪೈಲಟ್ ಯಾರು? ಕರೆಕ್ಟ್ ಆನ್ಸರ್ ಆಪ್ಷನ್ ಎ, ಭಾವನಾ ಕಾಂತ್. CRPF ಗಾಗಿ DRDO ಆರಂಭಿಸಿರುವ ಬೈಕ್ ಆಧಾರಿತ ಅಪಘಾತ ಸಾರಿಗೆ ತುರ್ತು ವಾಹನ ಯಾವುದು? ಕರೆಕ್ಟ್ ಆನ್ಸರ್ ಆಪ್ಷನ್ ಸಿ, ರಕ್ಷಿತ. SBI ಸಹಯೋಗದಲ್ಲಿ ಯಾವ ರಾಜ್ಯದ ರೈತ ಸಮುದಾಯ ರಿನ್ ಸಮದನ್ ಯೋಜನೆಯ ಲಾಭ ಪಡೆದುಕೊಳ್ಳುತ್ತಿದೆ? ಕರೆಕ್ಟ್ ಆನ್ಸರ್ ಆಪ್ಷನ್ ಎ, ಮಹಾರಾಷ್ಟ್ರ. SBI ಸಹಯೋಗದಲ್ಲಿ ಮಹಾರಾಷ್ಟ್ರದ ರೈತ ಸಮುದಾಯ ರಿನ್ ಸಮದನ್ ಯೋಜನೆಯ ಲಾಭ ಪಡೆದುಕೊಳ್ಳುತ್ತಿದೆ. ಈ ರಾಜ್ಯಗಳಲ್ಲಿ 850 MW ರಾಟಲ್ ಜಲವಿದ್ಯುತ್ ಯೋಜನೆಗೆ ಕೇಂದ್ರ ಸರ್ಕಾರ ಇತ್ತೀಚೆಗೆ ಅನುಮೋದನೆ ನೀಡಿದೆ. ಫ್ರೆಂಡ್ಸ್, ಇದಕ್ಕೆ ಕರೆಕ್ಟ್ ಆನ್ಸರ್ ಆಪ್ಷನ್ ಎ, ಜಮ್ಮು ಮತ್ತು ಕಾಶ್ಮೀರ. ಹೌರಾ ಕಲ್ಕಾ ಮೇಲ್ ಡ್ಯಾಶ್ ಎಂದು ಭಾರತೀಯ ರೈಲ್ವೆ ಮರುನಾಮಕರಣ ಮಾಡಿದೆ. ಫ್ರೆಂಡ್ಸ್, ಇದಕ್ಕೆ ಕರೆಕ್ಟ್ ಆನ್ಸರ್ ಆಪ್ಷನ್ ಸಿ, ನೇತಾಜಿ ಎಕ್ಸ್ಪ್ರೆಸ್. ಹೌರಾ ಕಲ್ಕಾ ಮೇಲ್ ನೇತಾಜಿ ಎಕ್ಸ್ಪ್ರೆಸ್ ಎಂದು ಭಾರತೀಯ ರೈಲ್ವೆ ಮರುನಾಮಕರಣ ಮಾಡಿದೆ. ಭಾರತೀಯ ವಾಯುಸೇನೆಯು ಯಾವ ದೇಶದ ನೌಕಾಪಡೆಗಳೊಂದಿಗೆ X-DESERT-9-21 ಅನ್ನು ಆಯೋಜಿಸಿದೆ? ಕರೆಕ್ಟ್ ಆನ್ಸರ್ ಆಪ್ಷನ್ ಸಿ, ಫ್ರಾನ್ಸ್. ಯಾವ ರಾಜ್ಯವು ಮುಖ್ಯಮಂತ್ರಿ ಬಗಾಯತ್ ವಿಕಾಸ್ ಯೋಜನೆಯನ್ನು ಘೋಷಿಸಿದೆ? ಫ್ರೆಂಡ್ಸ್, ಇದಕ್ಕೆ ಕರೆಕ್ಟ್ ಆನ್ಸರ್ ಆಪ್ಷನ್ ಬಿ, ಗುಜರಾತ್. ಗುಜರಾತ್ ರಾಜ್ಯ ಸರ್ಕಾರವು ಮುಖ್ಯಮಂತ್ರಿ ಬಗಾಯತ್ ವಿಕಾಸ್ ಯೋಜನೆಯನ್ನು ಘೋಷಿಸಿದೆ. DRDO ಇತ್ತೀಚೆಗೆ ಹಾಕ್-1 ವಿಮಾನದಿಂದ ಸ್ಮಾರ್ಟ್ ಆಂಟಿ ಏರ್ ಫೀಲ್ಡ್ ಅಸ್ತ್ರವನ್ನು ಪರೀಕ್ಷಿಸಿದೆ. ಯಾವ ಕಂಪನಿಯಿಂದ ಈ ವಿಮಾನವನ್ನು ಅಭಿವೃದ್ಧಿಪಡಿಸಲಾಗಿದೆ? ಫ್ರೆಂಡ್ಸ್, ಇದಕ್ಕೆ ಕರೆಕ್ಟ್ ಆನ್ಸರ್ ಆಪ್ಷನ್ ಬಿ, ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್. ವ್ಯಾಯಾಮ ಕವಚ್ ಒಂದು ಬೃಹತ್ ಪ್ರಮಾಣದ 3 ಸರ್ವಿಸಸ್ ಜಂಟಿ ಸೇನಾ ಕಸರತ್ತು. ಇದು ಭಾರತೀಯ ಮಿಲಿಟರಿ ಪಡೆಯ ಯಾವ ಕಮಾಂಡ್ನಿಂದ ಆಯೋಜಿಸಲ್ಪಟ್ಟಿದೆ? ಫ್ರೆಂಡ್ಸ್, ಇದಕ್ಕೆ ಕರೆಕ್ಟ್ ಆನ್ಸರ್ ಆಪ್ಷನ್ ಸಿ, ಅಂಡಮಾನ್ ಮತ್ತು ನಿಕೋಬಾರ್ ಕಮಾಂಡ್. ವಿವಿಧ ಕಾರ್ಯಕ್ರಮಗಳ ಮೇಲೆ ರಾಜ್ಯ ಇಲಾಖೆಗಳು ಮಾಡುವ ವೆಚ್ಚ ಮತ್ತು ಮಂಜೂರಾತಿಗಳ ದತ್ತಾಂಶವನ್ನು ಪಡೆಯಲು ಯಾವ ರಾಜ್ಯವು ಅವಲೋಕನ ತಂತ್ರಾಂಶವನ್ನು ಪ್ರಾರಂಭಿಸಿದೆ? ಫ್ರೆಂಡ್ಸ್, ಇದಕ್ಕೆ ಕರೆಕ್ಟ್ ಆನ್ಸರ್ ಆಪ್ಷನ್ ಬಿ, ಕರ್ನಾಟಕ. ಭಾರತದಲ್ಲಿ ಅತಿ ಉದ್ದದ ರಸ್ತೆ ಕಮಾನು ಸೇತುವೆ ವಾರ್ಹೆ ಸೇತುವೆಯನ್ನು ಯಾವ ರಾಜ್ಯದಲ್ಲಿ ಲಾಂಚ್ ಮಾಡಲಾಗಿದೆ? ಫ್ರೆಂಡ್ಸ್, ಇದಕ್ಕೆ ಕರೆಕ್ಟ್ ಆನ್ಸರ್ ಆಪ್ಷನ್ ಎ, ಮೇಘಾಲಯ.
ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಜನ್ಮದಿನಾಚರಣೆಯನ್ನು ಪ್ರತಿ ವರ್ಷ ಜನವರಿ 23ರಂದು ಏನೆಂದು ಆಚರಿಸಲು ಭಾರತ ಸರ್ಕಾರ ಘೋಷಿಸಿದೆ. ಕರೆಕ್ಟ್ ಆನ್ಸರ್ ಆಪ್ಷನ್ ಎ ಪರಾಕ್ರಮ್ ದಿವಸ್. ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಜನ್ಮದಿನಾಚರಣೆಯನ್ನು ಪರಾಕ್ರಮ್ ದಿವಸ್ ಎಂದು ಆಚರಿಸಲು ಭಾರತ ಸರ್ಕಾರ ಘೋಷಿಸಿದೆ. ಭಾರತದಲ್ಲಿ ಪ್ರತಿ ವರ್ಷ ಯಾವ ದಿನವನ್ನು ರಾಷ್ಟ್ರೀಯ ಪ್ರವಾಸೋದ್ಯಮ ದಿನವನ್ನಾಗಿ ಆಚರಿಸಲಾಗುತ್ತದೆ? ಫ್ರೆಂಡ್ಸ್, ಇದಕ್ಕೆ ಕರೆಕ್ಟ್ ಆನ್ಸರ್ ಆಪ್ಷನ್ ಡಿ ಜನವರಿ 25. ಯುವಜನತೆಗೆ ಉದ್ಯೋಗ ಸಂಬಂಧಿ ಮಾಹಿತಿ ನೀಡಲು ಉದ್ಯೋಗ ಸಾರಥಿ ಆಪ್ ಅನ್ನು ಯಾವ ರಾಜ್ಯವು ಆರಂಭಿಸಿದೆ? ಕರೆಕ್ಟ್ ಆನ್ಸರ್ ಆಪ್ಷನ್ ಡಿ ಉತ್ತರ ಪ್ರದೇಶ. ಉದ್ಯೋಗ ಸಾರಥಿ ಆಪ್ ಅನ್ನು ಉತ್ತರ ಪ್ರದೇಶವು ಆರಂಭಿಸಿದೆ. ಲಸಿಕೆ ಮೈತ್ರಿ ಉಪಕ್ರಮದಡಿ ಭಾರತ ಯಾವ ದೇಶಕ್ಕೆ ಒಂದು ಕೋವಿಡ್ ಲಸಿಕೆಯನ್ನು ಉಡುಗೊರೆಯಾಗಿ ಕಳಿಸಿತು? ಕರೆಕ್ಟ್ ಆನ್ಸರ್ ಆಪ್ಷನ್ ಡಿ ನೇಪಾಳ. ಮೊದಲ ಮಕ್ಕಳ ಸ್ನೇಹಿ ಪೊಲೀಸ್ ಠಾಣೆಯನ್ನು ಯಾವ ರಾಜ್ಯವು ಉದ್ಘಾಟಿಸಲಿದೆ? ಕರೆಕ್ಟ್ ಆನ್ಸರ್ ಆಪ್ಷನ್ ಎ ಉತ್ತರಾಖಂಡ್. ಮೊದಲ ಮಕ್ಕಳ ಸ್ನೇಹಿ ಪೊಲೀಸ್ ಠಾಣೆಯನ್ನು ಉತ್ತರಾಖಂಡದಲ್ಲಿ ಉದ್ಘಾಟಿಸಲಿದೆ. 2021ರ ಪ್ರಧಾನಮಂತ್ರಿ ರಾಷ್ಟ್ರೀಯ ಬಾಲ ಪುರಸ್ಕಾರ ಎಷ್ಟು ವಿದ್ಯಾರ್ಥಿಗಳಿಗೆ ನೀಡಲಾಗಿದೆ? ಕರೆಕ್ಟ್ ಆನ್ಸರ್ ಆಪ್ಷನ್ ಬಿ 32 ವಿದ್ಯಾರ್ಥಿಗಳಿಗೆ ನೀಡಲಾಗಿದೆ. ಈ ಪ್ರದೇಶದಲ್ಲಿ ದಟ್ಟ ಮಂಜು ಆವರಿಸಿರುವ ಕಾರಣ ಒಳನುಸುಳುಕೋರರ ವಿರುದ್ಧ ನಿಗಾ ಇಡಲು ಬಿಎಸ್ಎಫ್ ಅಂತಾರಾಷ್ಟ್ರೀಯ ಗಡಿಗಳಲ್ಲಿ ಆಪರೇಷನ್ ಸರ್ದಾ ಹವಾ ಯಾವ ರಾಜ್ಯದಲ್ಲಿ ಆರಂಭಿಸಿದೆ? ಕರೆಕ್ಟ್ ಆನ್ಸರ್ ಆಪ್ಷನ್ ಡಿ ರಾಜಸ್ಥಾನ್. ಜಾಗತಿಕ ಹವಾಮಾನ ಅಪಾಯ ಸೂಚ್ಯಂಕ 2021ರಲ್ಲಿ ಭಾರತದ ಶ್ರೇಯಾಂಕವೇನು? ಕರೆಕ್ಟ್ ಆನ್ಸರ್ ಆಪ್ಷನ್ ಎ 7. ಜಾಗತಿಕ ಹವಾಮಾನ ಅಪಾಯ ಸೂಚ್ಯಂಕದಲ್ಲಿ ಭಾರತದ ಶ್ರೇಯಾಂಕ 7. ಎರಡು ಎಕ್ಸ್ಪ್ರೆಸ್ ವೇ ಏರ್ ಸ್ಟ್ರಿಪ್ಗಳನ್ನು ಹೊಂದಿರುವ ಭಾರತದ ಮೊದಲ ರಾಜ್ಯ ಯಾವುದು? ಕರೆಕ್ಟ್ ಆನ್ಸರ್ ಆಪ್ಷನ್ ಸಿ ಉತ್ತರ ಪ್ರದೇಶ್. 2021ರಲ್ಲಿ ಭಾರತ ಗಣರಾಜ್ಯೋತ್ಸವದ ಯಾವ ಆವೃತ್ತಿಯನ್ನು ಆಚರಿಸುತ್ತಿದೆ? ಕರೆಕ್ಟ್ ಆನ್ಸರ್ ಆಪ್ಷನ್ ಎ 72. 2021ರಲ್ಲಿ ಭಾರತ ಗಣರಾಜ್ಯೋತ್ಸವದ 72ನೇ ಆವೃತ್ತಿಯನ್ನು ಆಚರಿಸುತ್ತಿದೆ. ಬಾಲಕಿಯರ ಸಬಲೀಕರಣಕ್ಕಾಗಿ ಪಂಕ್ ಅಭಿಯಾನ ಎಂಬ ಯೋಜನೆಯನ್ನು ಯಾವ ರಾಜ್ಯವು ಆರಂಭಿಸಿದೆ? ಕರೆಕ್ಟ್ ಆನ್ಸರ್ ಆಪ್ಷನ್ ಡಿ ಮಧ್ಯಪ್ರದೇಶ್. ತ್ರಿಸೇವಿ ಜಂಟಿ ಉಭಯಚರ ವ್ಯಾಯಾಮ ಆಂಪೆಕ್ಸ್ 21 ಅನ್ನು ಯಾವ ಸ್ಥಳದಲ್ಲಿ ನಡೆಸಲಾಯಿತು? ಫ್ರೆಂಡ್ಸ್, ಇದಕ್ಕೆ ಕರೆಕ್ಟ್ ಆನ್ಸರ್ ಆಪ್ಷನ್ ಬಿ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪ. ಉಪಗ್ರಹ ರೈಟ್ ಶೇರ್ ಮಿಷನ್ ಟ್ರಾನ್ಸ್ಪೋರ್ಟರ್ 1 ಎಂಬ ಉಪಗ್ರಹವನ್ನು ಇತ್ತೀಚೆಗೆ ಉಡಾವಣೆ ಮಾಡಿತ್ತು. ಒಂದೇ ಮಿಷನ್ ನಲ್ಲಿ 143 ಉಪಗ್ರಹಗಳನ್ನು ಬಾಹ್ಯಾಕಾಶಕ್ಕೆ ಉಡಾಯಿಸಲು ಯಾವ ಸಂಸ್ಥೆ ಮುಂದಾಗಿದೆ? ಕರೆಕ್ಟ್ ಆನ್ಸರ್ ಆಪ್ಷನ್ ಎ ಸ್ಪೇಸ್ ಎಕ್ಸ್. 2021ಕ್ಕೆ ಎಷ್ಟು ಪದ್ಮ ಪ್ರಶಸ್ತಿಗಳನ್ನು ಘೋಷಿಸಲಾಗಿದೆ? ಕರೆಕ್ಟ್ ಆನ್ಸರ್ ಆಪ್ಷನ್ ಡಿ 119 ಪದ್ಮ ಪ್ರಶಸ್ತಿಗಳನ್ನು 2021ಕ್ಕೆ ಘೋಷಿಸಲಾಗಿದೆ. ಡಿಆರ್ಡಿಒ ಇತ್ತೀಚೆಗೆ ಆಕಾಶ್ ಎನ್ಜಿ ಕ್ಷಿಪಣಿಯ ಮೊದಲ ಪರೀಕ್ಷಾ ಗುಂಡಿನ ದಾಳಿಯನ್ನು ಯಶಸ್ವಿಯಾಗಿ ನಡೆಸಿತು. ಆಕಾಶ್ ಎನ್ಜಿ ಹೊಸ ತಲೆಮೇಲಿನ ಡ್ಯಾಶ್ ಮಿಸಿಲ್ ಆಗಿದೆ. ಕರೆಕ್ಟ್ ಆನ್ಸರ್ ಆಪ್ಷನ್ ಎ ಸರ್ಫೇಸ್ ಟು ಸರ್ಫೇಸ್. ಒಡಿಶಾದ ಪ್ರಸಿದ್ಧ ತೋಶಾಲಿ ರಾಷ್ಟ್ರೀಯ ಕರಕುಶಲ ಮೇಳದ ಯಾವ ಆವೃತ್ತಿ ಇತ್ತೀಚೆಗೆ ಆರಂಭವಾಗಿದೆ? ಕರೆಕ್ಟ್ ಆನ್ಸರ್ ಆಪ್ಷನ್ ಬಿ 15ನೇ ಆವೃತ್ತಿ ಇತ್ತೀಚೆಗೆ ಆರಂಭವಾಗಿದೆ. ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಯಾವ ಆಪ್ ಅನ್ನು ಬಿಡುಗಡೆ ಮಾಡಿದ್ದಾರೆ?
ಕರೆಕ್ಟ್ ಆನ್ಸರ್ ಆಪ್ಷನ್ ಬಿ ಯೂನಿಯನ್ ಬಜೆಟ್ ಮೊಬೈಲ್ ಆಪ್ ಅನ್ನು ನಿರ್ಮಲಾ ಸೀತಾರಾಮನ್ ಅವರು ಇತ್ತೀಚೆಗೆ ಬಿಡುಗಡೆ ಮಾಡಿದ್ದಾರೆ. ಮಿನಿ ಹಬ್ ಎಂಬ ಹೆಸರಿನ ಪ್ಯಾಥಾಲಜಿ ಲ್ಯಾಬ್ ಅನ್ನು ಯಾವ ರಾಜ್ಯ ಸರ್ಕಾರವು ಪ್ರಾರಂಭಿಸಿದೆ? ಕರೆಕ್ಟ್ ಆನ್ಸರ್ ಆಪ್ಷನ್ ಎ ತೆಲಂಗಾಣ. ರೈತರ ಪ್ರತಿಭಟನೆಯಲ್ಲಿ ಮೃತಪಟ್ಟ ರೈತರ ಕುಟುಂಬಕ್ಕೆ ಸರ್ಕಾರಿ ನೌಕರಿಯನ್ನು ಯಾವ ರಾಜ್ಯ ಸರ್ಕಾರ ಘೋಷಿಸಿದೆ? ಕರೆಕ್ಟ್ ಆನ್ಸರ್ ಆಪ್ಷನ್ ಡಿ ಪಂಜಾಬ್. 2021 ಗಣರಾಜ್ಯೋತ್ಸವದ ಮೆರವಣಿಗೆಯಲ್ಲಿ ಯಾವ ರಾಜ್ಯವು ಪ್ರಥಮ ಬಹುಮಾನವನ್ನು ಪಡೆದಿದೆ? ಕರೆಕ್ಟ್ ಆನ್ಸರ್ ಆಪ್ಷನ್ ಬಿ ಉತ್ತರ ಪ್ರದೇಶ. ಭ್ರಷ್ಟಾಚಾರ ಗ್ರಹಿಕೆ ಸೂಚ್ಯಂಕ 2020 ಭಾರತದ ಶ್ರೇಯಾಂಕವೇನು? ಫ್ರೆಂಡ್ಸ್, ಇದಕ್ಕೆ ಕರೆಕ್ಟ್ ಆನ್ಸರ್ ಆಪ್ಷನ್ ಎ 86. ಭ್ರಷ್ಟಾಚಾರ ಗ್ರಹಿಕೆ ಸೂಚ್ಯಂಕ 2020 ಭಾರತದ ಶ್ರೇಯಾಂಕ 86 ಆಗಿದೆ. ಪ್ರಧಾನಿ ಮೋದಿ ಅವರು ಆರಂಭದಿಂದ ಇಲ್ಲಿಯವರೆಗೆ ಎಷ್ಟು ಪ್ರಗತಿಪರ ಸಭೆಗಳನ್ನು ನಡೆಸಲಾಗಿದೆ? ಫ್ರೆಂಡ್ಸ್, ಇದಕ್ಕೆ ಕರೆಕ್ಟ್ ಆನ್ಸರ್ ಆಪ್ಷನ್ ಎ 35 ಪ್ರಗತಿಪರ ಸಭೆಗಳನ್ನು ನಡೆಸಲಾಗಿದೆ. ಉದ್ಧವ್ ಠಾಕ್ರೆ ಇತ್ತೀಚೆಗೆ ಯಾವ ನಗರದಲ್ಲಿ ಜುಲಾಜಿಕಲ್ ಪಾರ್ಕ್ ಅನ್ನು ಉದ್ಘಾಟಿಸಿದ್ದಾರೆ? ಫ್ರೆಂಡ್ಸ್, ಇದಕ್ಕೆ ಕರೆಕ್ಟ್ ಆನ್ಸರ್ ಆಪ್ಷನ್ ಎ ನಾಗ್ಪುರ್. ಇತ್ತೀಚೆಗೆ ದೇಶದ ವೈಭವವನ್ನು ಬಿಂಬಿಸುವ ಭಾರತ್ ಪರ್ವ ಕಾರ್ಯಕ್ರಮವು ವರ್ಚುವಲ್ ಪ್ಲಾಟ್ಫಾರ್ಮ್ನಲ್ಲಿ ಆರಂಭವಾಗಿದೆ. ಯಾವ ವರ್ಷದಿಂದ ಇದನ್ನು ಆಚರಿಸಲಾಗುತ್ತಿದೆ? ಕರೆಕ್ಟ್ ಆನ್ಸರ್ ಆಪ್ಷನ್ ಬಿ 2016 ಭಾರತ್ ಪರ್ವವನ್ನು ಆಚರಿಸಲಾಗುತ್ತಿದೆ. ಈ ಕೆಳಗಿನವುಗಳಲ್ಲಿ ಯಾವ ದೇಶದ ವಿಮೋಚನಾ ಯುದ್ಧ ವೀರನಿಗೆ ಇತ್ತೀಚೆಗೆ ಪದ್ಮಶ್ರೀ ಪ್ರಶಸ್ತಿಯನ್ನು ನೀಡಲಾಗಿದೆ? ಕರೆಕ್ಟ್ ಆನ್ಸರ್ ಆಪ್ಷನ್ ಎ ಬಾಂಗ್ಲಾದೇಶ್. ಈ ಕೆಳಗಿನವರಲ್ಲಿ ಇತ್ತೀಚೆಗೆ ಮರಣೋತ್ತರವಾಗಿ ಮಹಾವೀರ ಚಕ್ರವನ್ನು ಯಾರಿಗೆ ನೀಡಲಾಗಿದೆ? ಫ್ರೆಂಡ್ಸ್, ಇದಕ್ಕೆ ಕರೆಕ್ಟ್ ಆನ್ಸರ್ ಆಪ್ಷನ್ ಬಿ ಕರ್ನಲ್ ಸಂತೋಷ್ ಬಾಬು. ಕರ್ನಲ್ ಸಂತೋಷ್ ಬಾಬು ಅವರಿಗೆ ಇತ್ತೀಚೆಗೆ ಮರಣೋತ್ತರವಾಗಿ ಮಹಾವೀರ ಚಕ್ರವನ್ನು ನೀಡಲಾಗಿದೆ.